ದೃಷ್ಟಿ ಕಣ್ಣು. ದೃಷ್ಟಿ ಬೊಟ್ಟೆ ಇಟ್ಟಿಲ್ವಲ್ಲ ನಮ್ಮ ಭುವನ್ಗೆ. ಊರ್ಮಿಳಾ, ನಿನಗೆ ನನ್ನ ದೃಷ್ಟಿನಿ ಎಲ್ಲಿ ತಾಕತ್ತೆ ಅನ್ನಿಸ್ತಿದೆ ಅಮ್ಮ. ಎಲ್ಲರೂ ನೋಡ್ತಾ ಇದ್ದಾರೆ, ಯಾಕೆ ಅಳ್ತಾ ಇದೆಯಾ? ಇಂಥ ಒಂದು ದಿನಕ್ಕೋಸ್ಕರ ನೀನು ಅದೆಷ್ಟು ಕಾಯ್ತಾ ಇದ್ದೆ. ಕೊನೆಗೂ ನನ್ನ ಮದುಮಗಳಾಗೋ ದಿನ ಬಂದಿದೆ ಅಮ್ಮ, ಅಳ್ಬೇಡ ನೀನು. ಆದರೂ ಇನ್ನು ಮುಂದೆ ನೀನು ನಮ್ಮ ಜೊತೆ ಆ ಮನೇಲಿ ಇರಲ್ಲ ಅಂತ ನೆನೆಸ್ಕೊಂಡ್ರೆ ತುಂಬ ದುಃಖ ಆಗತ್ತಮ್ಮ. ನಾನು ಇದೇ ಊರಲ್ಲಿರೋಳು ಅಲ್ವಾ ಅಮ್ಮ? ನೀನು ನೋಡ್ಬೇಕು ಅನ್ನಿಸ್ದಾಗೆಲ್ಲ ಓಡ್ ಬಂದ್ಬಿಡ್ತೀನಿ. ನೀನು ಅಷ್ಟೇ ಬಂದ್ಬಿಡು. ಬರ್ತೀನಬ್ಬ, ಬರ್ತೀನಿ. ಒಳ್ಳೆ ಗಂಡನ ಮನೆಗೆ ಹೋಗ್ತಾ ಇದೀಯ, ತುಂಬ ಸಂತೋಷ ಆಗ್ತಾ ಇದೆ. ಅದರ ಮುಂದೆ ಈ ದುಃಖ ಏನೂ ಇಲ್ಲಮ್ಮ. ಅಮ್ಮ, ಇವತ್ತೆಲ್ಲ ನಾಳೆ ನಂಗೆ ಒಳ್ಳೆ ಗಂಡ ಸಿಗ್ತಾನೆ. ಯಾರಿಗೆ ನನ್ನ ಮನಸ್ಸು ಅರ್ಥ ಆಗುತ್ತೋ, ಯಾರಿಗೆ ನನ್ನ ಮೇಲೆ ಗೌರವ ಇರುತ್ತೋ ಅಂಥ ಗಂಡ ನನಗ ವಿಶ್ವಾಸ ಇದೆ. ನನ್ನನ್ನೇನವನು ತಲೆ ಮೇಲೆ ಕೂರಿಸ್ಕೊಳ್ಳೋದು ಬೇಡ. ನನ್ನ ಬಗ್ಗೆ ನನ್ನ ಕುಟುಂಬದ ಬಗ್ಗೆ ಕಾಳಜಿ ಇದ್ರೆ ಸಾಕು. ಇಷ್ಟು ದಿನ ನಡೆದಿದ್ದೆಲ್ಲ ಏನೂ ಅಲ್ಲ ಇಲ್ಲಿವರೆಗೂ ಆಗಿದ್ದೆಲ್ಲ ಮುಂದಾಗೋದಕ್ಕೆ ಬರೀ ಪೀಠಿಗೆ ಅಷ್ಟೇ. ನೀನು ಕಟ್ಕೊಂಡಿರೋ ಕನಸಿಗೂ ಈ ಭುವನನ್ನು ಸೂತ್ರಧಾರ ಮಾಡಿರೋ ಪ್ಲಾನ್ಗೂ ಹೊಂದಾಣಿಕೆನೇ ಆಗಲ್ಲ. ನಿನ್ನ ಕಲರ್ಫುಲ್ ಡ್ರೀಮ್ಸ್ ನ ಬ್ಲಾಕ್ ಅಂಡ್ ವೈಟ್ ಮಾಡೋದು ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಶ್ರದ್ಧಾ. ಯಾಕೆ ಜಾನಕಿ, ಸುಮ್ಮನಿರು. ಇನ್ನೇನು ಭುವನ್ ಹಾರ ಹಾಕ್ತಾನೆ, ಮಗಳ ಮದುವೆ ನಡೆದೋಗುತ್ತೆ. ಅವಳು ಇಂಥ ಮನೆ ಸೊಸೆಯಾಗಿ ಹೋಗ್ತಾ ಇದ್ದಾಳೆ, ರಾಣಿ ಹಂಗಿರ್ತಾಳೆ. ನೀನೇನು ಚಿಂತೆ ಮಾಡಬೇಡ ಅಮ್ಮ. ನನ್ನ ಆಸೆನೂ ಇದೆ ಅಮ್ಮ. ನಮ್ಮ ಮನೇಲಿ ರಾಜ್ಕುಮಾರಿಯಾಗಿದ್ದವಳು
ಅತ್ತೆ ಮನೇಲಿ ರಾಣಿಯಾಗಿರ್ಲಿ ಅಂತ ನಾನು ಹಾರೈಸ್ತೀನಿ. ಶ್ರದ್ಧಾ, ಅದೇನು ಚೆನ್ನಾಗಿ ನಾಟಕ ಮಾಡ್ತೀಯ ಭುವನ್. ನೀನು ಕುರುಡ ಅಲ್ಲ ಅನ್ನೋದು ನಂಗೆ ಗೊತ್ತಾಗಿದ್ದಕ್ಕೆ ನೀನೀಗ ಮಾಡ್ತಿರೋದು ನಾಟಕ ಅನ್ನೋದು ಗೊತ್ತಾಗ್ತಿದೆ. ಇಡೀ ಜಗತ್ತೇ ನಿನ್ನ ಕುರುಡ ಅಂತ ನಂಬ್ಕೊಂಡಿದೆ. ಅಬ್ಬಾ, ನಿನ್ನಂಥ ಆ್ಯಕ್ಟರ್ನ ಜೀವನದಲ್ಲೇ ನೋಡಿಲ್ಲ ಕಣೋ ನಾನು. ಗ್ರೇಟ್ ನೀನು. ಆದರೆ ನಾನು ನಿನಗಿಂತ ಗ್ರೇಟು. ನೋಡ್ತಾ ಇರು, ನಿನ್ನ ಬಿಡಲ್ಲ ನಾನು. ಊರ್ಮಿಳಾ, ಊರ್ಮಿಳಾ. ಮನುಜರನ್ನು ಇಲ್ಲಿ ಬೆಸೆವ ಅಂದವಾದ ಬಂದ ಬರಿವ ಕನಸಿಗೊಂದು ಕನ್ನ ಕೊಡುವ ಒಳಿತಿಗಾಗಿ ಸ್ನೇಹಕ್ಕಾಗಿ ನಲಿದಿಗಾಗಿ ಒಲುಮೆಗಾಗಿ ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ. ನೆನ್ನೆಗಳ ನೋವನ್ನು ಮರೆತು ನಾಳೆಗಳ ನೆಮ್ಮದಿ ಅರಿತು ಜೀವಕ್ಕೆ ಜೀವವು ಬೆಸೆದು ಭಾವಕ್ಕೆ ಭಾವವು ಹೆಣೆದು ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ. ನೀರು ಹಾಕಿ ನೀವು ಕೈಯಲ್ಲಿ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಪರಂ ರಕ್ಷಾಲ್ಯ. ಅಂತೂ ಕುತ್ತಿಗೆಗೆ ಹಾರ ಹಾಕಿಸ್ಕೊಂಡಿಲ್ಲ ಶ್ರದ್ಧಾ. ಅದು ಹೂವಿನ ಹಾರ ಅಲ್ಲ, ಹಾವಿನ ಹಾರ. ಅದು ನಿನಗೆ ಅರ್ಥ ಆಗೋ ದಿನ ಇನ್ನೂ ತುಂಬಾ ದೂರ ಇಲ್ಲ ಶ್ರದ್ಧಾ. ಆದಷ್ಟು ಬೇಗ ಹಾವು ನಿನ್ನ ಕಚ್ಚೋಕ್ ಶುರು ಮಾಡುತ್ತೆ. ನಾನು ಮಿಸ್ಸಸ್ ಭುವನ್ ಆಗೋ ಟೈಮ್ ಇನ್ನೇನು ಬಂದಾಯಿತು. ಇನ್ನೇನಿದ್ರೂ ನಮ್ಮದೇ ಪ್ರಪಂಚ. ಅಲ್ಲಿ ನಾನು ನೀವು ಇಬ್ಬರೇ. ಈಗ ನನ್ನ ಕುತ್ತಿಗೆಗೆ ನೀವು ಹಾಕಿರೋ ಹಾರ ಮುಂದಿನ ನಮ್ಮ ಜೀವನದ ಸಂಕೇತ. ಜೀವನ ಪೂರ್ತಿ ಹೀಗೆ ಹೂವಿನ ಹಾಗಿರಲಿ, ಆದರೆ ಅದು ಬಾರದೇ ಇರೋ ಹೂವಾಗಿರಲಿ. ಅಂತೂ ನಾನು ಅಂದ್ಕೊಂಡಿದ್ನ ಸಾಧಿಸೇ ಬಿಟ್ಟೆ ಶ್ರದ್ಧಾ. ನಾನು ಗೆದ್ಬಿಟ್ಟೆ. ನಿನ್ನಿಂದಾಗಿ ಸುನಿಧಿ ಸಾಯೋ ಹಾಗಾಯ್ತು, ಸುರೇಶ್ ಅಲಿಯೋ ಹಾಗಾಯ್ತು. ಅದಕ್ಕೆಲ್ಲ ಕಾರಣ ನಾನಲ್ಲ, ನೀನೇ. ನನ್ನನ್ನು ಎದುರು ಹಾಕೊಳ್ಳೋ ತಪ್ಪು ಕೆಲಸ ನೀನು ಮಾಡದೇ ಇದ್ದಿದ್ರೆ ಎಲ್ಲರೂ ಅವ್ರವ್ರ ಪಾಡಿ ಖುಷಿಯಾಗಿರ್ತಿದ್ರು. ನಾನು ಅಷ್ಟೇ. ಇಲ್ಲಿವರೆಗೂ ಅದು ಏನೇನು ಕಷ್ಟಪಟ್ಟಿದೆಯೋ ಅದು ಯಾವುದು ಕಷ್ಟ ಅಲ್ಲ ಶ್ರದ್ಧಾ. ಇನ್ನು ಮುಂದೆ ಶುರು ಆಗೋ ಜೀವನ ನೋಡು, ಅದು ಹೇಗೆ ಅನುಭವಿಸ್ತೀಯೋ ನೋಡ್ತೀನಿ. ನೀವು ತುಂಬ ಚೆನ್ನಾಗಿ ಕಾಣ್ತಿರ್ಬೇಕಲ್ವಾ? ಎಲ್ಲರೂ ನಿಮ್ಮ ಸೌಂದರ್ಯನ ನೋಡಿ ಹೊಗಳ್ತಿರ್ಬೋದು. ಅದ್ಭುತವಾಗಿ ಕಾಣ್ತಾ ಇರ್ತೀರ. ಆದರೆ ದೇವತೆ ಅಂದ ಚಂದ ನೋಡೋ ಭಾಗ್ಯ ನನಗಿಲ್ದೆ ಹೋಯ್ತು. ಬೇಜಾರು ಯಾಕೆ ಮಾಡ್ಕೋತೀರಾ ಭುವನ್?
ಅಂದ ಚಂದ ಇದೆಲ್ಲ ಮನಸ್ಸಲ್ಲಿರೋದು. ಅದನ್ನು ನೋಡೋಕೆ ಹೊರಗಿನ ಕಣ್ಣು ಬೇಕಾಗಿಲ್ಲ, ಮನಸ್ಸಿಗೆ ಎಲ್ಲ ಗೊತ್ತಾಗತ್ತೆ. ಇವತ್ತು ನಮ್ಮಿಬ್ಬರ ಹೊಸ ಬದುಕಿಗೆ ನಾವಿಡ್ತಾ ಇರುವ ಮೊದಲನೇ ಹೆಜ್ಜೆ. ಇನ್ನು ಮೇಲಿಂದ ನಾವಿಬ್ಬರು ಜೊತೆಯಾಗಿ ಖುಷಿಯಾಗಿರೋ ನಿರ್ಧಾರ ಮಾಡೋಣ. ಇಂಥ ಶುಭ ಸಂದರ್ಭದಲ್ಲಿ ನೀವು ಕಣ್ಣಿಲ್ಲ ಅಂತ ನೋವುಪಟ್ರೆ ತುಂಬ ಸಂಕಟ ಆಗುತ್ತೆ ಭುವನ್. ತಾಳಿ ಒಂದು ಕಟ್ಟಿದ್ರೆ ಮುಗದೇ ಹೋಯ್ತು. ಅಲ್ಲಿಗೆ ಶ್ರದ್ಧಾ ಅನ್ನೋ ಗಿಳಿಮರಿ ಭುವನ್ ಅನ್ನೋ ಹದ್ದಿನ ಕೈಗೆ ಪರ್ಮನೆಂಟ್ ಆಗಿ ಸಿಕ್ಕಾಕೊಳ್ತಾಳೆ. ಜೈಲು ಖಾಯಂ ಶ್ರದ್ಧಾ ನಿನಗೆ. ಸುನಿಧಿ ಪಾಸ್ಪೋರ್ಟ್ನ ಇಲ್ಲೆಲ್ಲೋ ಬಿಸಾಕ್ದೆ ನಾನು. ಎಲ್ಲಿದೆ? ಎಸ್, ನನಗೆ ನೆನಪಿದೆ. ಸುನಿಧಿ ಪಾಸ್ಪೋರ್ಟ್ನ ಇಲ್ಲೆಲ್ಲೋ ಬಿಸಾಕಿದ್ದೆ ನಾನು. ಎಲ್ಲೋಯ್ತು?
ಇವನ್ ಯಾಕೆ ಬಂದ? ನಾನು ಯಾವುದೇ ಪ್ರೂಫ್ ಕೂಡ ಉಳಿಸಿಲ್ಲ ಅಲ್ಲಿ. ಛೇ, ಏನಾಗೋಯ್ತು? ಇವನು CCB ಇನ್ಸ್ಪೆಕ್ಟ್ರು ಕೃಷ್ಣಮೂರ್ತಿ. ಅದೇ ಕಣೋ, ನಾನು ನಿಂಗೆ ಹೇಳ್ತಾ ಇದ್ದಲ್ಲ, ನನ್ನ ಫ್ರೆಂಡ್ ಅಜಿತ್ ಅಂತ. ಚಿಕ್ಕ ವಯಸ್ಸಿದ್ಲು ಇವನ ನಾವು ಅಜಿತ್ ಅಂತಾನೆ ಕರೀತಾ ಇದ್ವಿ. ಭುವನ್, ಹ್ಯಾಪಿ ಮ್ಯಾರಿಡ್ ಲೈಫ್. ಥ್ಯಾಂಕ್ ಯು ಸೋ ಮಚ್. ಮೇಡಮ್, ನಿಮ್ಗೂ ಹ್ಯಾಪಿ ಮ್ಯಾರಿಡ್ ಲೈಫ್. ಥ್ಯಾಂಕ್ ಯು. ಸರಿ, ಬರ್ತೀನಿ. ಗೌರವ್ ಕರ್ದ, ಅದಕ್ಕೆ ಬಂದೆ. ಸ್ವಲ್ಪ ಕೆಲಸ ಇದೆ. ಹೌದಾ? ಓಕೆ, ಊಟ ಮಾಡ್ಕೊಂಡು ಹೋಗಿ. ಓಕೆ, ಬಾಯ್ ಭುವನ್. ಮೇಡಮ್,